യെശയ്യാ പ്രവാചകനെ 49 അധ്യായ 14 ಹಾಗೂ 15 ವಾಕ್ಯಗಳು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನೆ 49 ಅಧ್ಯಾಯ 14 ಹಾಗೂ 15. ಯೆಶಾಯ ಚಾಪ್ಟರ್ 49 ಅಂಡ್ ವರ್ಸಸ್ 14 ಅಂಡ್ 15. ಚಿಯೋನ್ ನಗರಿಯಾದರೂ ಯಹೋವನು ನನ್ನನ್ನು ಕೈಬಿಟ್ಟಿದ್ದಾನೆ, ಕರ್ತನು ನನ್ನನ್ನು ಮರೆತಿದ್ದಾನಲ್ಲ ಅಂದುಕೊಂಡಳು. ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರೆ ನಿನ್ನನ್ನು ಮರೆಯೇ. ಇದು ನಮಗೆ ಪರಿಚಿತವಾದಂತ ಒಂದು ವಾಕ್ಯ. ಈ ವಾಕ್ಯಗಳು ಈ ವಾಕ್ಯ ಬೋರ್ಡಲ್ಲಿ ನಾವು ಕಾಣುತ್ತೇವೆ. ಕೆಲವು ಸಭೆಗಳಲ್ಲಿ ಇದು ವಿಶೇಷವಾಗಿ ಬರೆದಿಟ್ಟಿದ್ದೇವೆ. ಈ ರೀತಿಯಾಗಿ ಪ್ರಸಿದ್ಧವಾದ ಒಂದು ವಾಕ್ಯ. ಈ ಚಿಯೋನ್ ನಗರಿಯೋ ನಗರಿಯಾದರೋ ಎಂಬುದು, ಚಿಯೋನ್ ಎಂಬುದು ದೇವ ಜನರನ್ನು ಕುರಿತು ಸೂಚಿಸುವಂತ ಒಂದು ಪದ. ಚಿಯೋನ್ ಎಂಬುದು ಚಿಯೋನ್ ನಗರಿ, ಚಿಯೋನ್ ಕುಮಾರಿ ಎಲ್ಲ ಆ ರೀತಿಯಾಗಿ ಅನೇಕ ರೀತಿಯಲ್ಲಿ ದೇವ ಜನರನ್ನು ಸಂಬೋಧನೆ ಮಾಡುತ್ತದೆ ದೇವರು. ಚಿಯೋನ್ ನಗರಿ ಎಂಬುದು ಚಿಯೋ ಈ ದೇವ ಜನರು ದೇವರ ಮಕ್ಕಳು ಅವರು ಹೇಳುವಂತ ಒಂದು ಕಾರ್ಯ. ಅವರೇನು ಹೇಳುತ್ತಾರೆ 14 ವಾಕ್ಯದಲ್ಲಿ, ಯಹೋವನು ನನ್ನನ್ನು ಕೈಬಿಟ್ಟಿದ್ದಾನೆ, ಕರ್ತನು ನನ್ನನ್ನು ಮರೆತಿದ್ದಾನಲ್ಲ ಅಂದುಕೊಂಡಳು. ಯಹೋವನು ಕೈಬಿಟ್ಟಿದ್ದಾನೆ, ಕರ್ತನು ಮರೆತು ಬಿಟ್ಟಿದ್ದಾನೆ ಎಂಬುದಾಗಿ ಅವರು ಯೋಚಿಸುತ್ತಾರೆ. ಯಾಕೆ ಅವರು ಹಾಗೆ ಯೋಚಿಸುವುದು? ಆ ಯೋಚಿಸುವುದನ್ನ ಕಾರಣ ಏನಂದ್ರೆ, ಇದು ಬರೆಯಲಿಕ್ಕಿರುವಾಗ ಅನೇಕ ಸಮಸ್ಯೆಗಳು ನಡೆಯುತ್ತಾ ಇತ್ತು. ವಿಶೇಷವಾಗಿ ಹಿಸ್ಕಿಯ ಎಂಬ ಹೆಜಕಿಯ ಎಂಬ ಅರಸನು, ಆಮೇಲೆ ಅವನ ಮಗನಾದಂತ ಮನಸೆ, ಈ ಮನಸೆಯ ಕಾಲದಲ್ಲಿ ಚರಿತ್ರೆ ಹೇಳುವಂಥದ್ದು, ಈ ಪ್ರವಾದಿಯನ್ನು ಯೆಶಾಯ ಪ್ರವಾದಿಯನ್ನು ಗರಗಸದಿಂದ ಅವರು ಕೊಂದು ಬಿಟ್ಟರು ಎಂಬುದಾಗಿ. ಆ ರೀತಿಯಾಗಿ ದುಷ್ಟನಾದಂತ ಒಬ್ಬ ಅರಸನು ಆಡಳಿತ ಮಾಡುತ್ತಾ ಇದ್ದನು. ಅನೇಕ ನೀತಿವಂತರನ್ನು ಅವನು ಕೊಂದು ಹಾಕುತ್ತಾ ಇದ್ದನು. ಅವನ ಆಳ್ವಿಕೆಗೆ ದೂಷಣೆ ಹೇಳಿದವರನ್ನು, ತಪ್ಪು ತಿದ್ದು ಮಾಡಿದವರನ್ನು ಅವನು ಕೊಂದು ಬಿಡುತ್ತಾ ಇದ್ದನು. ಆ ಸ್ಥಿತಿಯಲ್ಲಿ ಇದ್ದಂತ ಒಂದು ಸಮಯದಲ್ಲಿ ದೇವಜನರು ಈ ರೀತಿಯಾಗಿ ಯೋಜನೆ ಮಾಡುತ್ತಾ ಇದೆ, ಯಾಕೆ ಅರಸನ ಕೈಯಿಂದ ನಮಗೆ ಬಿಡುಗಡೆ ಇಲ್ಲ, ಯಾಕೆ ಇವನು ದುಷ್ಟನಾಗಿ ಜನರನ್ನು ಆಳುತ್ತಾ ಇದ್ದಾನೆ, ಇದಕ್ಕೆ ಒಂದು ನಿವಾರಣೆ ಇಲ್ಲವಲ್ಲ, ದೇವರು ಯಾಕೆ ನಮ್ಮನ್ನು ರಕ್ಷಿಸುತ್ತಾ ಇಲ್ಲ. ಈ ರೀತಿಯಾಗಿ ಯೋಜನೆ ಮಾಡಿಕೊಂಡು ಅವರು ಹೇಳಿದ ಕಾರ್ಯ, ಯಹೋವನು ನನ್ನನ್ನು ಕೈ ಬಿಟ್ಟಿದ್ದಾನೆ, ಕರ್ತನು ನನ್ನನ್ನು ಮರೆತಿದ್ದಾನಲ್ಲ ಅಂದುಕೊಂಡಳು. ನಮ್ಮ ಜೀವಮಾನದಲ್ಲಿಯೂ ಈ ರೀತಿಯಾಗಿ ನಾವು ಯೋಜನೆ ಮಾಡಬಹುದು. ಕೆಲಸಗಳು ನಷ್ಟವಾಗುವಾಗ, ದಿನಂಪ್ರತಿ ನಮ್ಮ ಜೀವನಕ್ಕೆ ಬೇಕಾದ ಸಂಗತಿಗಳು ಸಿಕ್ಕದೆ ಬರುವಾಗ, ರೋಗಗಳು ಬಂತು ಅದಕ್ಕೆ ಟ್ರೀಟ್ಮೆಂಟ್ ಮಾಡಕ್ಕೆ ದುಡ್ಡಿಲ್ಲದೆ ನರಳುವಾಗ, ವಿದ್ಯಾಭ್ಯಾಸ ಮಾಡಕ್ಕೆ ಮಕ್ಕಳಿಗೆ ಫೀಸ್ ಕೊಡಕ್ಕೆ ಇಲ್ಲದ ಇರುವಾಗ, ಅನೇಕ ಸಮಸ್ಯೆಗಳು ಎದುರಿಸುವಾಗ, ಇದೇ
ಯೋಜನೆಗಳು ನಮ್ಮಲ್ಲಿಯೂ ಬರಾನು ನಾವು ಕೂಡ ಎದುರಿಸಬಹುದು. ಆ ಸಮಯದಲ್ಲಿ ಯಾಕೆ ಕರ್ತನು ಸಹಾಯ ಮಾಡುತ್ತಾ ಇಲ್ಲ, ಯಾಕೆ ಕರ್ತನು ನಮಗೆ ಸಹಾಯಕನಿಗಾಗಿ ರಕ್ಷಣೆಗಾಗಿ ಬರುತ್ತಾ ಇಲ್ಲ, ಈ ರೀತಿಯಾಗಿ ನಾವು ಯೋಚನೆ ಮಾಡಬಹುದು. ಆದರೆ ಈ ರೀತಿಯಾಗಿ ಯೋಚನೆ ಮಾಡುತ್ತಾ ಇರುವ ಜನರಿಗೆ ದೇವರು ಕೊಟ್ಟಂತ ಉತ್ತರವನ್ನು ನೋಡಿ. ದೇವರು ಕೊಟ್ಟಂತ ಉತ್ತರ 15ನೇ ವಾಕ್ಯದಲ್ಲಿ, ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆ ಕೂಸನ್ನು ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರೆ ನಿನ್ನನ್ನು ಮರೆಯೇ. ಈ ಲೋಕದಲ್ಲಿ ಅನೇಕ ಸಂಬಂಧಗಳು ಇವೆ. ಗಂಡ ಹೆಂಡರ ಸಂಬಂಧ, ತಂದೆ ಮಕ್ಕಳು ಸಂಬಂಧ, ತಾಯಿ ಆಮೇಲೆ ಮಕ್ಕಳು ಅವರ ಪ್ರೀತಿಯ ಸಂಬಂಧ, ಈ ರೀತಿಯಾಗಿ ಅನೇಕ ಸಂಬಂಧಗಳು ನಾವು ಕಾಣುತ್ತೇವೆ ಈ ಲೋಕದಲ್ಲಿ. ಈ ಎಲ್ಲಾ ಸಂಬಂಧಗಳಲ್ಲಿಯೂ ಬಹಳ ವಾತ್ಸಲ್ಯಕರವಾದ ಕನಿಗರ ಉಳ್ಳ ಸಂಬಂಧ ಏನೆಂದರೆ ತಾಯಿ ಮಗು ಇವರಿಗಿರುವಂತ ಸಂಬಂಧ. ಇಲ್ಲಿ ದೇವರು ತೋರ್ಪಡಿಸುವಂತದ್ದು, ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣ ಇಡದೆ ತನ್ನ ಮೊಲೆ ಕೂಸನ್ನು ಮರೆತಾಳೆ. ಒಂದು ತಾಯಿಗೆ ತನ್ನ ಮಗುವನ್ನು ಮರೆತು ಬಿಡಲಿಕ್ಕೆ ಆಗುತ್ತೀರಾ? ಸಾಮಾನ್ಯವಾಗಿ ಆಗುವುದಿಲ್ಲ. ಯಾವ ತಾಯಿಯು ತನ್ನ ಮಕ್ಕಳನ್ನು ಮರೆತು ಬಿಡುವುದಿಲ್ಲ. ನಾವು ಕೇರಳದಲ್ಲಿ ಇದ್ದಾಗ ಅಲ್ಲಿ ಒಬ್ಬ ರೌಡಿ ಇತ್ತು. ಆ ರೌಡಿಯನ್ನು ಅವನ ಆಪೋಸಿಟ್ ಪಾರ್ಟಿಗಳು ಬಂದು ರೋಡಲ್ಲಿ ಕೊಂದು ಬಿಟ್ಟ, ಕತ್ತಿಯಿಂದ ಹೊಡೆದು ಕೊಂದು ಬಿಟ್ಟ. ಅವನು ರಕ್ತದಲ್ಲಿ ಮುಳುಗಿ ರೋಡಲ್ಲಿ ಅವನು ಕಡೇ ಉಸಿರನ್ನು ಬಿಡುತ್ತಾ ಇದ್ದನು. ಆ ಸಮಯದಲ್ಲಿ ಅವನ ತಾಯಿ ಬಂದು ಮೊರೆಯಿಡುವಂಥದ್ದನ್ನು ನಾನು ಕೇಳಿದ್ದೇನೆ. ಒಂದು ಶಬ್ದವನ್ನು, ಹರಕೆಯನ್ನು ಮಾಡಿದ ಅವಳು, ಈ ನನ್ನ ಮಗನನ್ನು ಕೊಂದು ಹಾಕಿದವರನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಎಂಬುದಾಗಿ ಥ್ರೆಟನ್ ಮಾಡಿ ಅಲ್ಲಿ ಗೋಲಾಡುವುದನ್ನು ನೋಡಿದ್ದೇನೆ. ಆ ಮಗ ಅಷ್ಟು ಒಳ್ಳೆಯವನನ್ನೇ ಏನು ಆಗಿರಲಿಲ್ಲ. ಅವನು ಒಂದು ಶಲ್ಯವಾಗಿತ್ತು, ಯಾವಾಗಲೂ ರೌಡಿಸಂ ಮಾಡುತ್ತಾ ಇದ್ದವನಾಗಿದ್ದನು. ಆದರೆ ಅವನು ಈ ಗದಿ ಬಂದ ಆದರೂ ಆ ತಾಯಿಯ ಅಳು, ಆ ಗೋಲಾಟ ಅದು ಮರೆಯಲಿಕ್ಕೆ ಆಗುವುದಿಲ್ಲ. ಯಾವ ತಾಯಿಗೂ ತನ್ನ ಮಗನನ್ನು ಮಗುವಿನ ಮೇಲೆ ಕರುಣ ಇಡದೆ ಅದು ಮರೆತು ಬಿಡುವ ರೂಢಿ ಇಲ್ಲ. ದೇವರು ಹೇಳುವಂಥದ್ದು, ಅವರು ಒಂದು ವೇಳೆ ಮರೆತಾಳು. ಈ ರೀತಿಯ ಮರೆತು ಬಿಟ್ಟವರು ಇದ್ದಾರೆ ಕೆಲವರು. ಈ ಕೇರಳದಲ್ಲಿ ಒಬ್ಬ ಈಗ ಅವನು ಸುವಾರ್ಥಿಗನು. ಆ ಸುವಾರ್ಥಿಗನು ನಮ್ಮ ಊರಲ್ಲಿ ಒಂದು ಆರ್ಫನೇಜ್ ಇದೆ. ಆರ್ಫನೇಜ್ ಅನಾಥ ಮಂದಿರ, ಮಕ್ಕಳನ್ನು ಸಾಕುವ ಒಂದು ಸ್ಥಳ. ಒಬ್ಬ ಫೋರಿನರ್ ಅದು ನಡೆಸುತ್ತಾ ಇದೆ. ಅನೇಕ ವರ್ಷಗಳ ಹಿಂದೆ ಒಬ್ಬ ತಾಯಿ ಒಬ್ಬ ಮಗುವನ್ನು ಏನೋ 3 months 6 months ಏನೋ ಇರುವಾಗ, 3 ತಿಂಗಳು 6 ತಿಂಗಳಲ್ಲಿ ಆ ಸಮಯದಲ್ಲಿ ಇರುವಾಗ ಮಗುವನ್ನು ಈ ಆರ್ಫನೇಜ್ಗೆ ಕೊಟ್ಟು ಬಿಟ್ಟ. ಆವಾಗ ಆರ್ಫನೇಜ್ ಅಲ್ಲಿ ಇರುವವರು ಆ ತಾಯಿಯ ಅಡ್ರೆಸ್ಸು ಅದು ಬರೆದು ಅಲ್ಲಿ ರಿಜಿಸ್ಟರ್ ಅಲ್ಲಿ ಸೂಚಿಸಿದ.
ಆ ಮಗುವನ್ನು ಆರ್ಫನೇಜಲ್ಲಿ ಹಾಕಿಕೊಂಡು ತಾಯಿ ಬಿಟ್ಟು ಹೋದ. ಒಳ್ಳೆ ಆ ಕಾಲದಲ್ಲಿ ಏನೋ ಕಾರಲ್ಲಿ ಸ್ವಂತವಾಗಿ ಕಾರಲ್ಲಿ ಬಂತು ಅಲ್ಲಿ ಹಾಕಿಕೊಂಡು ಹೋದದು. ಆಮೇಲೆ ಆ ಮಗು ಬೆಳೆದು ವಿದ್ಯಾಭ್ಯಾಸ ಎಲ್ಲ ಆಯ್ತು, ಆಮೇಲೆ ಮದುವೆ ಆಯ್ತು, ಅಮೇರಿಕದಲ್ಲಿ ಹೋಗಿ ಕೆಲಸ ಮಾಡಿದ. ಆಮೇಲೆ ಕೆಲಸ ಎಲ್ಲ ರಿಸೈನ್ ಮಾಡಿ ಸೇವೆಗೆ ಬಂದು ಬಿಟ್ಟ. ಬಂದು ಬಿಟ್ಟ ಮೇಲೆ ಅವನೊಂದು ಆಸೆ, ನನ್ನ ಮನೆಯಲ್ಲಿ ನನ್ನವರಾಗಿ ಯಾರಾದ್ರೂ ಇದ್ದಾರಾ ಎಂಬ ಒಂದು ಚಿಂತೆ ಅವನು ಬಂದ. ಆಮೇಲೆ ಆ ರಿಜಿಸ್ಟರ್ ನೋಡಿದಾಗ ಒಂದು ಅಡ್ರೆಸ್ ಸಿಕ್ತು, ಒಬ್ಬ ಹೆಂಗಸಿನ ಅಡ್ರೆಸ್. ಆ ಅಡ್ರೆಸ್ಸಿನ ಮೇರೆಗೆ ಅವನು ಹುಡುಕಿಕೊಂಡು ಹೋದ. ಹುಡುಕಿ ಆಮೇಲೆ ಬಂದು ತಲುಪಿದು ದೊಡ್ಡ ಒಂದು ಬಂಗ್ಲಾದಲ್ಲಿ. ಬಂಗ್ಲಾ ಅಲ್ಲಿ ದೊಡ್ಡವರು ಅನೇಕರು ಇದ್ದಾರೆ. ಅವಾಗ ಗೇಟಲ್ಲಿ ಸೆಕ್ಯೂರಿಟಿ ಕೇಳಿದ್ದ, ಯಾಕೆ ಬಂದಿರಿ? ಅವನು ಈ ಮನೆಯಲ್ಲಿ ಇರುವ ತಾಯಿ ಎಲ್ಲಿದ್ದಾರೆ? ಆಮೇಲೆ ಯಾರೋ ಒಬ್ರು ಬಂದ ಇವನ ಹತ್ರ ಮಾತಾಡಕ್ಕೆ. ಬಂದಾಗ ಅವನು ಹೇಳಿದ, ಇಷ್ಟು ವರ್ಷ 26 ವರ್ಷದ ಹಿಂದೆ ನೆಲ್ಲಿಕುನ್ನು ಆರ್ಫನೇಜ್ ಅಲ್ಲಿ ಒಬ್ಬ ಮಗುವನ್ನು ಬಿಟ್ಟು ತಾಯಿ ಹೋದ್ರು. ಆ ತಾಯಿ ಅಡ್ರೆಸ್ ಅನ್ನು ಹುಡುಕಿ ನಾನು ಇಲ್ಲಿ ಬಂದಿದ್ದೀನಿ, ಅದು ಈ ಮನೆ ಎಂಬುದಾಗಿ ಹೇಳಿದ. ನಾನೇ ಆ ಮಗು ಎಂಬುದಾಗಿ ಹೇಳಿದ. ಆದ್ರೆ ಆ ತಾಯಿ ಹೇಳಿದ, ಇಲ್ಲ ಗೊತ್ತಿಲ್ಲ, ನಮಗೆ ನೆನಪಿಲ್ಲ, ಅತ್ರ ಏನು ಇಲ್ಲಿ ಯಾರು ಮಾಡಲಿಲ್ಲ, ಇದು ಬೇರೆ ಯಾರು ಆಗಿರಬಹುದು. ಅವನನ್ನು ಹೊರಗಡೆ ಹಾಕಿ ಬಾಗಿಲು ಗೇಟ್ ಮುಚ್ಚಿದ. ಒಪ್ಪಿಕೊಳ್ಳಲಿಲ್ಲ, ಮರೆತು ಬಿಟ್ಟವರು ಇದ್ದಾರೆ. ಕೆಲವರು ಸಾಮಾನ್ಯವಾಗಿ ಮರೆತು ಬಿಡುವುದಿಲ್ಲ, ಆದರೂ ಮರೆತು ಬಿಟ್ಟ ಕೆಲವರಿದ್ದಾರೆ. ಆದರೆ ಇಲ್ಲಿ ವಾಕ್ಯದಲ್ಲಿ 15ನೇ ವಾಕ್ಯದಲ್ಲಿ ದೇವರು ಹೇಳುವುದೇನೆಂದರೆ, ಒಂದು ವೇಳೆ ಮರೆತಾಳು ನಾನಾದರೆ ನಿನ್ನನ್ನು ಮರೆಯೇ. ಐ ವಿಲ್ ನೆವರ್ ಫಾರ್ಗೆಟ್ ಯು, ನಾನು ನಿನ್ನನ್ನು ಎಂದಿಗೂ ಮರೆತು ಬಿಡುವುದಿಲ್ಲ. ದೇವರು ಕೊಟ್ಟಂತ ವಾಗ್ದಾನ. ನಮ್ಮ ಈ ದಿನದ ಧ್ಯಾನಕ್ಕೆ ಇದು ಇವತ್ತು ಧ್ಯಾನ ಮಾಡಬೇಕೆಂಬುದಾಗಿ ನನಗೆ ಗೊತ್ತಿರಲಿಲ್ಲ, ಆದರೆ ಇವತ್ತು ಜೋವನ್ ಬಂದಿಲ್ಲ, ಅದರಿಂದ ನಾನು ಇದು ಎಕ್ಸ್ಪ್ಲೈನ್ ಮಾಡಕ್ಕೆ ಶ್ರಮಿಸುತ್ತಾ ಇದೆ. ಯಾಕೆ ನಮ್ಮನ್ನು ದೇವರು ಮರೆತು ಬಿಡುವುದಿಲ್ಲ, ಯಾವ ಕಾರಣಗಳಿವೆ ಮರೆತು ಬಿಡದೆ ಇರಲಿಕ್ಕೆ? ಕನಿಷ್ಠ ಪಕ್ಷ 3 ಕಾರಣಗಳು ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ದೇವರು ಯಾಕೆ ನಮ್ಮನ್ನು ಮರೆತು ಬಿಡುವುದಿಲ್ಲ ಎಂಬುದಾಗಿ ಗ್ಯಾರಂಟಿ ಕೊಟ್ಟಿದ್ದಾನೆ. ಮೊದಲನೇದಾಗಿ, ದೇವರು ನಮ್ಮನ್ನು ನೆನಪು ಮಾಡಿದ್ದು ಯಾವಾಗ? ಎಫೆಸಿ ಪತ್ರಿಕೆ 4:4 ಓದುವಾಗ, ಎಫೆಷಿಯನ್ಸ್ chapter 1:4 ಅಲ್ಲಿ ಓದುವಾಗ, ಹೇಗಂತರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ದೇವರು ನಮ್ಮನ್ನು ನೆನಪು ಮಾಡಿದ್ದು, ಇಲ್ಲಿ ಆರಿಸಿಕೊಂಡದ್ದು ಎಂಬುದಾಗಿ ಆ ಪದವನ್ನು ಉಪಯೋಗಿಸುತ್ತದೆ. ಯಾವಾಗ ಆತನು ಆರಿಸಿಕೊಂಡದು? ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಹಂಗಾದ್ರೆ ನಮ್ಮನ್ನು ನೆನಪು ಮಾಡಿದ್ದು ಲೋಕಗಳು ಸೃಷ್ಟಿಸಲ್ಪಡುವುದರ ಮುಂಚೆ ಆತನು ನಮ್ಮನ್ನು ಆರಿಸಿಕೊಂಡನು ಅಥವಾ ನೆನಪು ಮಾಡಿದನು. ನಾವು ಹುಟ್ಟುವುದರ ಮುಂಚೆ, ಈ ಭೂಮಿಯನ್ನೇ ಸೃಷ್ಟಿಸಲ್ಪಡುವುದರ ಮುಂಚೆ, ದೂದರಿಗಳು ಸೃಷ್ಟಿಸಲ್ಪಡುವುದರ ಮುಂಚೆ, ಜಗದೋಲ್ಪತ್ತಿಗೆ ಮುಂಚಿತವಾಗಿ, ಬಿಫೋರ್ ದ ವರ್ಲ್ಡ್ ಕಮ್ ಇನ್ ಟು ಎಕ್ಸಿಸ್ಟೆನ್ಸ್, ದೇವರು ನಮ್ಮನ್ನು ಕ್ರಿಸ್ತ ಯೇಸುವಿನಲ್ಲಿ ನೆನಪು ಮಾಡಿಕೊಂಡನು. ಆದ್ದರಿಂದ ಈಗ ನಮ್ಮನ್ನು ಮರೆತು ಬಿಡಲಾಗುವುದಿಲ್ಲ. ಎಷ್ಟೋ ಗದಿಸಿ ಹೋದ,
ಆ ನಿತ್ಯತೆಯಲ್ಲಿ ಇನ್ ದ ಪಾಸ್ಟ್ ಇಟರ್ನಿಟಿ ಇಟರ್ನಿಟಿಯಲ್ಲಿ ನಮ್ಮನ್ನು ನೆನಪು ಮಾಡಿಕೊಂಡದರಿಂದ ಈಗ ನಮ್ಮನ್ನು ಮರೆತು ಬಿಡಲು ಆಗುವುದಿಲ್ಲ ಇದು ಮೊದಲನೇ ಕಾರಣ ಎರಡನೇ ಕಾರಣ ಏನಂದ್ರೆ ಈ ಎಫೆಸ ಪತ್ರಿಕೆಯಲ್ಲಿ ನೋಡುವಾಗ ಅದನ್ನ ಏಳನೇ ವಾಕ್ಯದಲ್ಲಿ ಈ ವಿಧವಾಗಿ ನಾವು ಕಾಣುತ್ತೇವೆ ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು ಇದು ದೇವರ ಕೃಪಾತಿಶಯವೇ ಆರಿಸಿಕೊಂಡನು ಎಂಬುದು ಮಾತ್ರವಲ್ಲ ಏನ್ ಮಾಡಿದ ದೇವರು ತನ್ನ ಒಬ್ಬನೇ ಕುಮಾರನನ್ನು ಯೇಸುಕ್ರಿಸ್ತನನ್ನು ನಮಗೋಸ್ಕರ ಈ ಭೂಲೋಕಕ್ಕೆ ಕಳುಹಿಸಿದ ಈ ಭೂಮಿಯಿಂದ ಚಂದ್ರನಿಗೆ ಪ್ರಥಮವಾಗಿ ಹೋದ ಒಬ್ಬರು ಜೇಮ್ಸ್ ಇರ್ವಿನ್ ಎಂಬವರು ಚಂದ್ರನಲ್ಲಿ ಹೋಗಿ ಜೀಪ್ ಓಡಿಸಿದವನು ಅವನು ತಿರುಗಿ ಬಂದ ಮೇಲೆ ಜನರು ಕೇಳಿದ ಚಂದ್ರನಲ್ಲಿ ಹೋದದು ತಿರುಗಿ ಬಂತದು ಅದು ಅಪರೂಪ ಜನ ಜಾಸ್ತಿ ಜನರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ ನಿಮಗೆ ಏನ್ ತೋಚಿತ್ತು ಅಲ್ಲಿ ಬಂದಾಗ ಅವನು ಹೇಳಿ ಕೊಟ್ಟಂತ ಪ್ರತ್ಯುತ್ತರ ಏನಂದ್ರೆ ಮನುಷ್ಯನು ಚಂದ್ರನಲ್ಲಿ ಹೋಗಿ ಅಲ್ಲಿ ಇಳಿದು ಜೀಪ್ ಓಡಿಸಿದ್ದು ದೊಡ್ಡ ಕಾರ್ಯವೇನು ಅಲ್ಲ ಆದರೆ ಅದಕ್ಕಿಂತಲೂ ಸಾವಿರ ಪ್ರಕಾಶ ವರ್ಷಗಳ ಲೈಟ್ ಇಯರ್ಸಿನ ದೂರದಿಂದ ದೇವರು ಈ ಭೂಮಿಯಲ್ಲಿ ಲ್ಯಾಂಡ್ ಮಾಡಿ ಇಲ್ಲಿ ಇಳಿದು ಬಂದು ನಮಗಾಗಿ ಇಲ್ಲಿ ಪ್ರಾಣ ಕೊಟ್ಟದು ಅದು ದೊಡ್ಡ ಕಾರ್ಯ ಎಂಬುದಾಗಿ ಜೇಮ್ಸ್ ಇರ್ವಿನು ಕೇಳಿದ ಯೇಸುಕರ್ತನು ಸಾವಿರ ಸಾವಿರ ಕೋಟಿ ಲೈಟ್ ಇಯರ್ಸ್ ಅಷ್ಟು ದೂರದಿಂದ ದಾಟಿ ಅಲ್ಲಿಂದ ಈ ಭೂಮಿಗೆ ಇಳಿದು ಬಂತು ಮನುಷ್ಯರೂಪವನ್ನು ತಾಳಿಕೊಂಡು ಬಂತು ಆತನು ಮಾಡಿದ ಕಾರ್ಯ ಏನಂದ್ರೆ ನಾವು ಓದಿದ ಹಾಗೆ ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮನ್ನು ಆತನು ವಿಮೋಚಿಸಿದ್ದು ಕೊಂಡುಕೊಂಡದ್ದು ನರಕದಿಂದ ಬಿಡುಗಡೆ ಕೊಟ್ಟದ್ದು ಆತನು ಚೆಲ್ಲಿದ ರಕ್ತದ ಮುಖಾಂತರ ರಕ್ತವು ಸುರಿಸಿ ಅಥವಾ ಅದು ಬೆಲೆಯಾಗಿ ಕೊಟ್ಟು ನಮ್ಮನ್ನು ಕೊಂಡುಕೊಂಡದ್ದರಿಂದ ಈಗ ನಮ್ಮನ್ನು ಎಂದಿಗೂ ಮರೆತು ಬಿಡಲು ಆಗುವುದಿಲ್ಲ ಸಾಧ್ಯತೆ ಇಲ್ಲ ನಾವು ದೊಡ್ಡ ಅಮೌಂಟ್ ಕೊಟ್ಟು ಒಂದು ಕಾರ್ಯವನ್ನು ತಕ್ಕೊಂಡಿದ್ದರೆ ಅದು ಅಮೂಲ್ಯವಾಗಿ ನಾವು ಸೂಚಿಸುತ್ತದೆ ಬಿಸಾಡಿ ಬಿಡುವುದಿಲ್ಲ ಸಾವಿರ ರೂಪಾಯಿಗಳು ಕೊಟ್ಟು ತಕ್ಕೊಂಡಿರುವ ಒಂದು ಐಟಮ್ ಅದು ನಾವು ಎಂದಿಗೂ ಸೂಚಿಸುತ್ತದೆ ಬಿಸಾಡಿ ಬಿಡುವುದಿಲ್ಲ ಆದರೆ ಕರ್ತನು ಎಷ್ಟೋ ಅಮೂಲ್ಯವಾದ ರಕ್ತ ಎಂಬುದಾಗಿ ಅದಕ್ಕೆ ಬೆಲೆ ನಾವು ಗಣಿಸಲಿಕ್ಕೆ ಆಗುವುದಿಲ್ಲ ಅಷ್ಟು ದೊಡ್ಡ ಬೆಲೆ ಕೊಟ್ಟು ಆತನು ನಮ್ಮನ್ನು ಕೊಂಡುಕೊಂಡದರಿಂದ ವಿಮೋಚಿಸಿದ ಅನಂತರ ಈಗ ಆತನು ನಮ್ಮನ್ನು ತಳ್ಳಿ ಬಿಡುತ್ತಾರ ಮರೆತು ಬಿಡುತ್ತಾರ ನಮ್ಮನ್ನು ಉಪೇಕ್ಷಿಸುತ್ತಾರ ಎಂತಿಗೂ ಇಲ್ಲ ಅದರಿಂದ ದೇವರ ವಚನ ಅದು ಎಷ್ಟೋ ಸತ್ಯವಾದದ್ದು ನಾನು ನಿನ್ನನ್ನು ಎಂದಿಗೂ ಮರೆಯನು ಎಂಬುದಾಗಿ ದೇವರು ಹೇಳುತ್ತಾನೆ ಒಬ್ಬ ಹೆಂಗಸು ತನ್ನ ತಾನು ಹೆತ್ತ ಮಗುವಿಗೆ ಮೇಲೆ ಕರುಣೆ ಇಡದೆ ತನ್ನ ಮೊಲೆ ಕೂಸನ್ನು ಮರೆತಾಳೆ ಒಂದು ವೇಳೆ ಮರೆತಾಳು ನಾನಾದರೂ ನಿನ್ನನ್ನು ಮರೆಯೇ ಆತನು ನಮ್ಮನ್ನೆಂದಿಗೂ ಮರೆತು ಬಿಡುವುದಿಲ್ಲ ಕಾರಣ ಮೊದಲನೇದು ನಮ್ಮನ್ನು ಆತನು ನೆನಪು ಮಾಡಿದ್ದು ಜಗದೋಲ್ಪತ್ತಿಗೆ ಮುಂಚಿತವಾಗಿ ಎರಡನೆಯದು ನಮ್ಮನ್ನು ಆತನು ಕೊಂಡುಕೊಂಡದ್ದು ತನ್ನ ಪವಿತ್ರ ರಕ್ತವನ್ನು ಸುರಿಸಿ ಸಿಲುಬೆಯಲ್ಲಿ ರಕ್ತವನ್ನು ಸುರಿಸಿ ನಮ್ಮನ್ನು ಕೊಂಡುಕೊಂಡದ್ದರಿಂದ ನಮ್ಮನ್ನು ಮರೆತು ಬಿಡಲು ಆಗುವುದಿಲ್ಲ ಮೂರನೇದಾಗಿ ನಾವು ನೋಡುವಂಥದ್ದು ಇದೇ ಅಧ್ಯಾಯದಲ್ಲಿ ಎಫೆಸಿ ಪತ್ರಿಕೆ ಮೊದಲನೇ ಅಧ್ಯಾಯದಲ್ಲಿ ಅದನ್ನ ಹದಿಮೂರು ಹಾಗೂ ಹದಿನಾಲ್ಕನೇ ವಾಕ್ಯಗಳು ಓದುವಾಗ ನಿಮ್ಮ ರಕ್ಷಣೆಯ ವಿಷಯವಾದ ಸುವಾರ್ತ ಎಂಬ ಸತ್ಯವಾಕ್ಯವನ್ನು ಕೇಳಿ
ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಸಹ ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮನೆಂಬ ಮುದ್ರೆಯನ್ನು ಹೊಂದಿದ್ದೀರಿ. ದೇವರು ಸಂಪಾದಿಸಿಕೊಂಡ ಜನರಿಗೆ ವಿಮೋಚನೆಯಾಗುವುದೆಂಬುದಕ್ಕೆ ಪವಿತ್ರಾತ್ಮನು ನಮ್ಮ ಬಾಧ್ಯತೆಗೆ ಸಂಜಾಗಾರವಾಗಿದ್ದಾನೆ. ನೋಡಿ, ಹೇಗೆ ಒಬ್ಬ ಪಾಪಿ ರಕ್ಷಣೆ ಹೊಂದುವುದು? 13ನೇ ವಾಕ್ಯದಲ್ಲಿ ರಕ್ಷಣೆಯ ವಿಷಯವಾದ ಸುವಾರ್ಥ ಎಂಬ ಸತ್ಯವಾಕ್ಯವನ್ನು ಕೇಳಿ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು. ನಂಬಿಕೆ ಇಡಬೇಕಾದ್ರೆ ರಕ್ಷಣೆಯ ವಿಷಯವಾದ ಸುವಾರ್ಥ ಎಂಬ ಸತ್ಯವಾಕ್ಯವನ್ನು ಕೇಳಬೇಕು, ಅರ್ಥ ಮಾಡಿಕೊಳ್ಳಬೇಕು. ಅರ್ಥ ಮಾಡಿಕೊಂಡು ಕ್ರಿಸ್ತನಲ್ಲಿ ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟರೆ ಸಿಕ್ಕುವ ಆಶೀರ್ವಾದ ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮನೆಂಬ ಮುದ್ರೆಯನ್ನು ಹೊಂದಿದ್ದೀರಿ. ಮುದ್ರೆ ಹಾಕಿದೆ ನಮ್ಮನ್ನು, ನಮ್ಮ ಆತ್ಮದಲ್ಲಿ ಪವಿತ್ರಾತ್ಮನೆಂಬ ಮುದ್ರೆ ದೇವರು ಹಾಕಿದೆ. ಈಗ ಮುದ್ರೆ ಎಂಬುದು ನಾವು ನೋಡುವಾಗ ಅದು ಅರ್ಥ ಮಾಡಿಕೊಳ್ಳಲಿಕ್ಕೆ ಒಂದು ದೃಷ್ಟಾಂತ ಇದೆ. ಅಂದರೆ ನಾವೊಂದು ಲೆಟರು, ಅದು ಪೋಸ್ಟ್ ಆಫೀಸಲ್ಲಿ ಅಲ್ಲೇ ಹೋಗಿ ಅದು ಪೋಸ್ಟ್ ಬಾಕ್ಸ್ ಅಲ್ಲಿ ಅದು ನಾವು ಇಡುತ್ತದೆ. ಒಂದು ಲೆಟರು ಕರೆಕ್ಟ್ ಅಡ್ರೆಸ್ ಎಲ್ಲ ಬರೆದು, ಫ್ರಮ್ ಅಡ್ರೆಸ್ ಟು ಅಡ್ರೆಸ್ ಎಲ್ಲ ಬರೆದು ಪೋಸ್ಟ್ ಬಾಕ್ಸ್ ಅಲ್ಲಿ ಇಡುತ್ತದೆ. ಆ ಪೋಸ್ಟ್ ಬಾಕ್ಸ್ ಇಂದ ಪೋಸ್ಟ್ ಮ್ಯಾನ್ ಅದು ಕಲೆಕ್ಟ್ ಮಾಡಿ ಪೋಸ್ಟ್ ಆಫೀಸಿಗೆ ಅದು ಬರುತ್ತದೆ. ಪೋಸ್ಟ್ ಆಫೀಸಿಗೆ ಬರುವಾಗ ಅಲ್ಲಿ ಅದು ಡಿವೈಡ್ ಮಾಡುತ್ತದೆ. ಡಿವೈಡ್ ಮಾಡ್ತಂದ್ರೆ ಔಟ್ ಆಫ್ ಇಂಡಿಯಾ ಲೆಟರ್ಸ್ ಒಂದು ಕಡೆಗೆ ಅದು ಪ್ರತ್ಯೇಕ ಮಾಡುತ್ತದೆ. ಒಂದೊಂದು ಡಿಸ್ಟ್ರಿಕ್ಟ್ಗಳಿಗೆ ಹೋಗಬೇಕಾದ ಲೆಟರ್ಗಳು ಆಯಾ ಡಿಸ್ಟ್ರಿಕ್ಟ್ಗಳ ಒಂದು ಸ್ಥಳದಲ್ಲಿ ಇಡುತ್ತದೆ. ಬೇರೆ ಸ್ಟೇಟ್ಗೆ ಆದ್ರೆ ಸ್ಟೇಟ್ಗೆ ಇಡುವ ಅದೇ ಬಾಕ್ಸ್ ಅಲ್ಲಿ ಅದು ಇಡುತ್ತದೆ. ಆಮೇಲೆ ಅವರು ಮಾಡುವ ಕಾರ್ಯ ಏನಂದ್ರೆ ಅದು ನೋಡಿ ಕರೆಕ್ಟ್ ಸ್ಟಾಂಪ್ ಇದ್ರೆ, ತೂಕ ಎಲ್ಲ ಕರೆಕ್ಟ್ ಆದ್ರೆ ಅವರು ಒಂದು ಮುದ್ರೆ ಹಾಕುತ್ತದೆ ಆ ಲೆಟರ್ನ ಮೇಲೆ. ಅವರು ಮುದ್ರೆ ಹಾಕುತ್ತದೆ. ಮುದ್ರೆ ಹಾಕಿದ ಅರ್ಥ ಏನಂದ್ರೆ ನಾವು ದಿಸ್ ಲೆಟರ್ ಬಿಲಾಂಗ್ ಟು ಗವರ್ನಮೆಂಟ್ ಆಫ್ ಇಂಡಿಯಾ. ಅದು ಎಲ್ಲಿ ತಲುಪಿಸಬೇಕೋ ಅಲ್ಲಿ ತಲುಪಿಸುವ ಜವಾಬ್ದಾರಿ, ಅದನ್ನ ರೆಸ್ಪಾನ್ಸಿಬಿಲಿಟಿ ಈಗ ಗವರ್ನಮೆಂಟ್ ಆಫ್ ಇಂಡಿಯಾಗೆ ಇದೆ. ಅದೇ ಅದನ್ನ ಅರ್ಥ. ಅದರಿಂದ ಮುದ್ರೆ ಹಾಕಲ್ಪಟ್ಟಿರುವ ಲೆಟರ್ಗಳು ಅದನ್ನ ಆಯಾ ಸ್ಥಳಗಳಲ್ಲಿ ಸೂಕ್ತವಾದ ಆ ವಿಳಾಸದಲ್ಲಿ ಅಡ್ರೆಸ್ ಅಲ್ಲಿ ತಲುಪುತ್ತದೆ. ಅದು ಖಂಡಿತ. ಇಲ್ಲಿ ನಾವು ನೋಡುವಾಗ ನಮಗೆ ದೇವರು ಮುದ್ರೆ ಹಾಕಿದ್ದಾನೆ, ಪವಿತ್ರಾತ್ಮನೆಂಬ ಮುದ್ರೆ. ಈ ಲೆಟರು ಅದನ್ನ ನಿರ್ದಿಷ್ಟ ವಿಳಾಸಕ್ಕೆ ತಲುಪಿಸುವ ಜವಾಬ್ದಾರಿ ಪೋಸ್ಟಲ್ ಡಿಪಾರ್ಟ್ಮೆಂಟಿಗೆ ಇರುವ ಹಾಗೆ ಈ ಭೂಮಿಯಲ್ಲಿ ಪವಿತ್ರಾತ್ಮನೆಂಬ ಮುದ್ರೆ ಹೊಂದಿದವರಾದ ನಮ್ಮನ್ನು ನಮ್ಮ ಅಡ್ರೆಸ್ ಅಲ್ಲಿ, ನಮ್ಮ ಸ್ಪಿರಿಚುವಲ್ ಅಡ್ರೆಸ್ ಅಂದ್ರೆ ಪರಲೋಕ, ಈ ಭೂಮಿಯಲ್ಲಿ ಅಲ್ಲ. ಇಲ್ಲಿ ಸ್ವಲ್ಪ ಕಾಲ ನಾವು ವಾಸ ಮಾಡಬೇಕು, ಅದು ನಿಜ. ಆದ್ರೆ ಫಿಲಿಪ್ಪಿಯ ಪತ್ರಿಕೆಯಲ್ಲಿ ನಾವು ಓದುವ ಹಾಗೆ, ಫಿಲಿಪ್ಪಿಯ ಪತ್ರಿಕೆ 3:20 ನಾವಾದರೂ ಪರಲೋಕ ಸಂಸ್ಥಾನದವರು, ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ. ಆತನು ಎಲ್ಲವನ್ನು ತನಗೆ ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ ದೀನಾವಸ್ಥೆಯುಳ್ಳ ನಮ್ಮ ದೇಹವನ್ನು ರೂಪಾಂತರಪಡಿಸಿ ಪ್ರಭಾವವುಳ್ಳ ತನ್ನ ದೇಹದ ಸಾರೂಪ್ಯವಾಗುವಂತೆ ಮಾಡುವೆನು. ನಮ್ಮ ಅಡ್ರೆಸ್ ಅದು ಪರಲೋಕ. ಪವಿತ್ರಾತ್ಮ ಮುದ್ರ ಹೊಂದಿದವರು ಪರಲೋಕ ತಲುಪುತ್ತದೆ. ಆ ತಲುಪಿಸಬೇಕಾದ ಅದನ್ನ ಜವಾಬ್ದಾರಿ ರೆಸ್ಪಾನ್ಸಿಬಿಲಿಟಿ ಅದು ದೇವರದು. ದೇವರದು ಮಧ್ಯದಲ್ಲಿ ನಮ್ಮನ್ನು ಕೈ ಬಿಡುವುದಿಲ್ಲ, ನಮ್ಮನ್ನು ಕೈ ಬಿಡುವುದಿಲ್ಲ. ಅದು ದೇವರು ವಾಗ್ದಾನ ಮಾಡಿದ ಕಾರ್ಯವಾಗಿದೆ. ಈ 3 ಕಾರಣಗಳು ನಿಂದ ದೇವರು ಎಂದಿಗೂ ನಮ್ಮನ್ನು ಮರೆತು ಬಿಡುವುದಿಲ್ಲ.
ಎಂದಿಗೂ ಮರೆತು ಬಿಡುವುದಿಲ್ಲ. ನಾವು ದೇವರು ಮರೆತು ಬಿಡುವುದಿಲ್ಲ ಎಂಬುದಾಗಿ ಹೇಳುವ ಬೇರೆ ಅನೇಕ ವಾಕ್ಯಗಳು ನಾವು ಕಾಣುತ್ತೇವೆ. ಮತ್ತಾಯನ ಸುವಾರ್ತೆಯಲ್ಲಿ ನಾವು ಒಂದು ವಾಕ್ಯ ಓದುತ್ತಾ ಇದೆ. ಅದನ್ನ ಹನ್ನೆರಡನೇ ಅಧ್ಯಾಯ ಅದನ್ನ ಸಾರಿ ಹತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯ ಮತ್ತಾಯ ಹತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯ. ದುಡ್ಡಿಗೆ ಎರಡು ಗುಬ್ಬಿಗಳನ್ನು ಮಾರುವುದುಂಡಲ್ಲ, ಆದರೂ ನಿಮ್ಮ ತಂದೆಯ ಚಿತ್ತವಿಲ್ಲದೆ ಒಂದಾದರೂ ನೆಲಕ್ಕೆ ಬೀಳದು. ಮೂವತ್ತನೇ ವಾಕ್ಯ, ನಿಮ್ಮ ತಲೆ ಕೂದಲುಗಳು ಸಹ ಎಲ್ಲವೂ ಎಣಿಕೆಯಾಗಿವೆ, ಆದ್ದರಿಂದ ಹೆದರಬೇಡಿರಿ, ಬಹಳ ಗುಬ್ಬಿಗಳಿಗಿಂತ ನೀವು ಹೆಚ್ಚಿನವರು. ನೋಡಿ, ದೇವರು ನಮ್ಮನ್ನು ಮರೆತು ಬಿಡುವುದಿಲ್ಲ ಎಂಬುದಾಗಿ ಹೇಳಿದ್ದಾನೆ. ಒಂದು ದುಡ್ಡಿಗೆ ಎರಡು ಗುಬ್ಬಿಗಳನ್ನು ಸಿಕ್ಕುತ್ತದೆ. ಪಲಸ್ತೀನಲ್ಲಿ ಆ ಕಾಲದಲ್ಲಿ ಎರಡು ಗುಬ್ಬಿಗಳನ್ನು ಸಿಕ್ಕುತ್ತೆ. ಇದೇ ವಾಕ್ಯವನ್ನು ನಾವು ಲೂಕನ ಸುವಾರ್ತೆಯಲ್ಲಿ ಓದುವಾಗ, ಲೂಕನ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಆರನೇ ವಾಕ್ಯ, ಲೂಕ್ ಚಾಪ್ಟರ್ 12:6 ಅಲ್ಲಿ ಐದು ಗುಬ್ಬಿಗಳನ್ನು ಎರಡು ದುಡ್ಡಿಗೆ ಮಾರುತ್ತಾರಲ್ಲ. ನೋಡಿ, ಇಲ್ಲೇ ಒಂದು ದುಡ್ಡಿಗೆ ಎರಡು ಗುಬ್ಬಿಗಳು. ಲೂಕನ ಸುವಾರ್ತೆಯಲ್ಲಿ ಎರಡು ದುಡ್ಡಿಗೆ ಐದು ಗುಬ್ಬಿಗಳು ಎಂದರೆ ನಾಲ್ಕು ಸಿಕ್ಕಬೇಕಿತ್ತು, ಜಾಸ್ತಿ ತಕ್ಕೊಂಡದರಿಂದ ಒಂದು ಫ್ರೀಯಾಗಿ ಕೊಟ್ಟದ್ದು. ಆ ಲೋಕದ ದೃಷ್ಟಿಯಲ್ಲಿ ಬೆಲೆ ಇಲ್ಲದ, ಗಣನೆಗೆ ಬಾರದ ಆ ಗುಬ್ಬಿ, ಯೇಸುಕರ್ತನು ಹೇಳುತ್ತಾನೆ ಅದು ನಿಮ್ಮ ತಂದೆಯ ಚಿತ್ತವಿಲ್ಲದೆ ನೆಲಕ್ಕೆ ಬೀಳದು. ಲೂಕನ ಸುವಾರ್ತೆಯಲ್ಲಿ ಓದುವಾಗ, ಆದಾಗ್ಯೂ ಅವುಗಳಲ್ಲಿ ಒಂದಾದರೂ ದೇವರಿಗೆ ಮರೆತು ಹೋಗುವುದಿಲ್ಲ. ಆ ಮನುಷ್ಯರ ದೃಷ್ಟಿಯಲ್ಲಿ ಫ್ರೀಯಾಗಿ ಕೊಟ್ಟು ಬಿಟ್ಟಂತ ಆ ಗುಬ್ಬಿ, ಗಣನೆಗೆ ಬಾರದ ಅಥವಾ ಬೆಲೆ ಇಲ್ಲದ, ಎರಡು ದುಡ್ಡಿಗೆ ತಕ್ಕೊಂಡದರಿಂದ ಎಕ್ಸ್ಟ್ರಾ ಕೊಟ್ಟಂತ ಆ ದುಬ್ಬಿ, ಅದು ದೇವರು ಅದು ಮರೆತು ಹೋಗುವನಲ್ಲ. ಆಮೇಲೆ ಹೇಳ್ತಾ ಇದೆ, ನಿಮ್ಮ ತಲೆ ಕೂದಲುಗಳು ಸಹ ಎಲ್ಲವೂ ಎಣಿಕೆಯಾಗಿದೆ, ಹೆದರಬೇಡಿರಿ, ಬಹಳ ಗುಬ್ಬಿಗಳಿಗಿಂತ ನೀವು ಹೆಚ್ಚಿನವರು. ಇವತ್ತು ಇದ್ದು ನಾಳೆ ಸತ್ತು ಹೋಗುವ ಆ ಗುಬ್ಬಿಯನ್ನು ದೇವರು ದೃಷ್ಟಿಸುತ್ತಾನೆ ಎಂದರೆ, ಆತನು ಮರೆತು ಬಿಡುವುದಿಲ್ಲದಿದ್ದರೆ, ಆತನ ರಕ್ತವನ್ನು ಕೊಟ್ಟು ಸಂಪಾದಿಸಿದ ನಿಮ್ಮನ್ನು ನನ್ನನ್ನು ಆತನು ಮರೆತು ಬಿಡುತ್ತಾರ? ಎಂದಿಗೂ ಮರೆತು ಬಿಡುವುದಿಲ್ಲ. ನಮ್ಮ ತಲೆ ಕೂದಲುಗಳು ಸಹ ಎಣಿಕೆಯಾಗಿದೆ ಎಂಬುದಾಗಿ ಕಾಣುತ್ತೇವೆ. ನಮ್ಮ ತಲೆ ಕೂದಲುಗಳು ಬಿದ್ದು ಬೀಳುವುದು ನಮಗೆ ಗೊತ್ತಾಗುವುದಿಲ್ಲ, ಆದರೆ ದೇವರು ಅದು ಬಳ್ಳಾತನಾಗಿದ್ದಾನೆ. ಕರೆಕ್ಟ್ ಆಗಿ ಸೂಕ್ಷ್ಮವಾಗಿ ನಮ್ಮನ್ನು ಆತನು ತಿಳ್ಕೊಂಡಿದ್ದಾನೆ. ಒಂದು ವಾಕ್ಯ ಕೂಡ ಓದಿ ಮುಗಿಸ್ತೀನಿ. ಆತನು ನಮ್ಮನ್ನು ಮರೆತು ಬಿಡುವುದಿಲ್ಲ ಎಂಬುದಕ್ಕೆ ಇನ್ನೊಂದು ವಾಕ್ಯ ನಾವು ಇಬ್ರಿಯ ಪತ್ರಿಕೆಯಲ್ಲಿ ಓದುತ್ತೇವೆ. ಇಬ್ರಿಯ ಪತ್ರಿಕೆ ಆರನೇ ಅಧ್ಯಾಯ ಅದನ್ನ ಹತ್ತನೇ ವಾಕ್ಯ ಓದುವಾಗ, ಹೀಬ್ರೂಸ್ ಚಾಪ್ಟರ್ 6:10, ನೀವು ದೇವ ಜನರಿಗೆ ಉಪಜಾರ ಮಾಡಿದ್ದೀರಿ, ಇನ್ನು ಮಾಡುತ್ತಾ ಇದ್ದೀರಿ. ಈ ಕೆಲಸವನ್ನು ಇದರಲ್ಲಿ ನೀವು ದೇವರ ನಾಮದ ವಿಷಯವಾಗಿ ತೋರಿಸಿದ ಪ್ರೀತಿಯನ್ನು
ആത്തനു മറയുവതൊക്കെ അന്യായസ്ഥനല്ല. നോടി, ദേവരു നമ്മെന്നു മറത്തു വിടുവതില്ല. നാവ് ആത്തനിക്ക് വിശേഷപ്പെട്ടവരാകിദ്ദാരെ. അതുമാത്രമല്ല, നാവ് മാടിത കർത്തന നാമദല്ലി മാടിത ആ സത്ക്രിയകളു കൂട മറത്തു വിടുവവനല്ല. ಯಾವ ಸಕ್ರಿಯಗಳು ಮಾಡಿದ್ದಾರೆ? ದೇವ ಜನರಿಗೆ ಉಪಚಾರ ಮಾಡಿದ್ದು, ಇನ್ನೂ ಮಾಡುತ್ತಾ ಇರುವಂಥದ್ದು ಈ ಕೆಲಸವನ್ನು. ಇದರಲ್ಲಿ ನೀವು ದೇವರ ನಾಮದ ವಿಷಯವಾಗಿ ತೋರಿಸಿದ ಪ್ರೀತಿಯನ್ನು ಮರೆತು ಬಿಡಲಿಕ್ಕೆ ಆತನು ಅನ್ಯಾಯಸ್ಥನಲ್ಲ. ಕರ್ತನ ಸೇವೆಯಲ್ಲಿ ನಾವು ಪಡುವ ಪ್ರಯಾಸಗಳು ಆತನು ಮರೆತು ಬಿಡುವುದಿಲ್ಲ. ಕರ್ತನ ನಾಮವನ್ನು ನಂಬಿಕೊಂಡು ದೃಢವಾಗಿ ನಿಲ್ಲುವಾಗ ನಾವು ಸಹಿಸುವ ಹಿಂಸೆಗಳು, ನಿಂದ ಅಪಮಾನಗಳು, ಅದನ ನಿಮಿತ್ತವಾಗಿ ನಾವು ಬಿಟ್ಟಿರುವ ಅನುಭವಿಸಿರುವ ಕಷ್ಟ ನಷ್ಟಗಳು, ಇದು ಆತನೆಂದಿಗೂ ಮರೆತು ಬಿಡುವವನಲ್ಲ. ಆತನ ಮಕ್ಕಳಿಗಾಗಿ ಅಥವಾ ದೇವ ಜನತೆಗಾಗಿ ನೀವು ಮಾಡಿದ ಸಣ್ಣದಾದರೂ ದೊಡ್ಡದಾದರೂ ಎಲ್ಲಾ ಕಾರ್ಯಗಳು ಆತನ ನೆನಪಿನಲ್ಲಿ ಇರುತ್ತದೆ. ಆತನು ಮರೆತು ಬಿಡುವುದಿಲ್ಲ. ಅದು ಆತನು ವಾಗ್ದಾನ ಮಾಡಿದ್ದಾನೆ. ಎಂದ ಕರುಣೆಯುಳ್ಳ ದೇವರಾಗಿದ್ದಾನೆ ನಮ್ಮ ದೇವರು. ನಾವು ಮಾಡಿದ ಪ್ರತಿಯೊಂದು ಕಾರ್ಯಗಳಿಗೆ ತಕ್ಕ ಪ್ರತಿಫಲವನ್ನು ಕೊಡುವ ಆತನಾಗಿ ಇದ್ದಾನೆ ನಮ್ಮ ದೇವರು. ಐಸಯ್ಯನ ಪ್ರವಾದನೆ 54 ಅಧ್ಯಾಯದ 10 ವಾಕ್ಯ ಅದು ಪರಿಚಿತವಾದಂತಹ ವಾಕ್ಯ. ಅಲ್ಲಿ ನಾವು ಈ ವಿಧವಾಗಿ ಓದುತ್ತೇವೆ. ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಲಿಯಾವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು, ಸಮಾಧಾನದ ನನ್ನ ಒಪ್ಪಂದವು ಕದಲದು ಎಂದು ನಿನ್ನನ್ನು ಕರುಣಿಸುವ ಯಹೋವನು ಅನ್ನುತ್ತಾನೆ. ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ನಮಗದು ಯೋಜನೆ ಮಾಡಲಿಕ್ಕೆ ಆಗದ ಒಂದು ಕಾರ್ಯ. ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋಗುವುದ ಸಾಮಾನ್ಯವಾಗಿ ಹೋಗುವುದಿಲ್ಲ. ಆದರೆ ಬೆಟ್ಟಗಳು ಯಾವುದನ್ನು ಸೂಚಿಸುತ್ತದೆ? ಬೆಟ್ಟಗಳಲ್ಲಿ ದೇವಸ್ಥಾನಗಳು, ದೇವರುಗಳು ವಾಸಿಸುವಂಥದ್ದು ಬೆಟ್ಟಗಳಲ್ಲಿ, ಆ ಬೆಟ್ಟ ಈ ಬೆಟ್ಟ ಎಲ್ಲ ಬೆಟ್ಟಗಳಲ್ಲಿ. ಆದರೆ ಕರ್ತನ ದಿನದಲ್ಲಿ ಅದೆಲ್ಲ ನೆಲಸಮವಾಗುವೆವು ಎಂಬುದಾಗಿ ನಾವು ಓದುತ್ತೇವೆ. ಆಮೇಲೆ ಬೆಟ್ಟಗಳು ತೋರಿಸುವಂತ ಇನ್ನೊಂದು ಕಾರ್ಯ, ಬೆಟ್ಟಗಳು ಕದಲುವುದಿಲ್ಲ, ಕದಲದ ಸ್ಥಿರವಾಗಿ ನಿಲ್ಲುವ ವ್ಯಕ್ತಿಗಳನ್ನು ಬೆಟ್ಟದೋಪಾದಿಯಲ್ಲಿ ಹೋಲಿಸಿ ವಾಕ್ಯವು ಹೇಳುತ್ತದೆ. ಉದಾಹರಣೆಗೆ 125 ಕೀರ್ತನೆ, 125 ಕೀರ್ತನೆ ಮೊದಲನೇ ವಾಕ್ಯ ಓದುವಾಗ ಏನ್ ಓದುತ್ತಾ ಇದೆ? ಯಹೋವನಲ್ಲಿ ಭರವಸೆ ಬಿಡುವವರು ಚಿಯೋನ್ ಪರ್ವತದ ಹಾಗೆ ಇದ್ದಾರೆ, ಅದು ಕದಲುವುದಿಲ್ಲ, ಸದಾ ಸ್ಥಿರವಾಗಿರುತ್ತದೆ. ನೋಡಿ, ಈ ಬೆಟ್ಟಗಳು ಸೂಚಿಸುವಂಥದ್ದು ಯಹೋವನಲ್ಲಿ ಭರವಸೆ ಇಡುವ ದೇವರ ಮಕ್ಕಳನ್ನು, ಸ್ಟ್ರಾಂಗ್ ಆಗಿರುವ ನಂಬಿಕೆಯಲ್ಲಿ ದೃಢವಾಗಿರುವ ವಿಶ್ವಾಸಿಗಳನ್ನು ಕುರಿತು ನಾವು ಇಲ್ಲಿ ಕಾಣುತ್ತೇವೆ. ಅವರು ಬೆಟ್ಟದೋಪಾದಿಯಲ್ಲಿ ಇರ್ತದೆ. ಆದರೆ ಯಶೇನ ಪ್ರವಾದನೆಯಲ್ಲಿ ನೋಡುವಾಗ ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಲಿಯಾವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು. ನಮ್ಮನ್ನು ನೆನಪು ಮಾಡಬೇಕಾದವರು ಮರೆತು ಬಿಟ್ಟಾರು, ಸಹಾಯ ಮಾಡಬೇಕಾದವರು ಸಹಾಯ ಮಾಡದೆ ಉಪೇಕ್ಷಿಸಾನು, ನಮ್ಮನ್ನು ಧೈರ್ಯಗೊಳಿಸಬೇಕಾದವರು ನಮ್ಮನ್ನು ಧೈರ್ಯಗೊಳಿಸದೆ ನಮ್ಮನ್ನು ತೆರೆದು ಬಿಟ್ಟಾರು. ಆದರೆ ಯಾರೆಲ್ಲ ಕೈ ಬಿಟ್ಟರು, ಯಾರೆಲ್ಲ ಉಪೇಕ್ಷಿಸಿದರು? ಕರ್ತನ ಹೇಳುತ್ತಾನೆ, ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು, ಸಮಾಧಾನದ ನನ್ನ ಒಪ್ಪಂದವು ಕದಲದು.
ಆತನು ನಮ್ಮೊಟ್ಟಿಗೆ ಒಂದು ಎಗ್ರಿಮೆಂಟ್ ಮಾಡಿದ್ದಾನೆ, ಒಡಂಬಡಿಕೆ ಮಾಡಿದ್ದಾನೆ. ಆ ಒಡಂಬಡಿಕೆ ಸ್ಥಿರಪಡಿಸಲು ಆತನ ರಕ್ತವನ್ನೇ ಸುರಿಸಿ ಅದು ಸ್ಥಿರಪಡಿಸಿದ್ದಾನೆ. ಅದರಿಂದ ಎಂದಿಗೂ ನಮ್ಮನ್ನು ಮರೆಯಲು ಮರೆತು ಬಿಡಲು ಸಾಧ್ಯತೆ ಇಲ್ಲ, ಇಲ್ಲವೇ ಇಲ್ಲ. ಅದು ನಮಗೆ ಧೈರ್ಯಗೊಳಿಸುವಂತ ಒಂದು ಕಾರ್ಯ. ನಾವು ಓದಿದ ವಾಕ್ಯ ಪ್ರಾರಂಭ ವಾಕ್ಯವನ್ನು ಓದಿ ಮುಗಿಸೋಣ. ಒಬ್ಬ ಹೆಂಗಸು ತನ್ನ ತಾನು ಹೆತ್ತ ಮಗುವಿನ ಮೇಲೆ ಕರುಣ ಇಡದೆ ತನ್ನ ಮೊಲೆ ಕೂಸನ್ನು ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರೆ ನಿನ್ನನ್ನು ಮರೆಯೇ. ನಮ್ಮನ್ನು ಮರೆಯದ ಒಬ್ಬ ದೇವರು. ಈ ಕನ್ನಡ ದೇಶದಲ್ಲಿ ರಕ್ಷಣೆಯ ನಿಮಿತ್ತವಾಗಿ ಸಂಭವಿಸಿದ ಹಿಂಸೆಗಳು ನನಗೆ ಗೊತ್ತಿಲ್ಲ. ಆದರೆ ಕೇರಳದಲ್ಲಿ ನಡೆದಂತ ಘಟನೆಗಳು ನನಗೆ ಗೊತ್ತು. ಅಲ್ಲಿ ಒಂದು ಘಟನೆಯಲ್ಲಿ ಒಬ್ಬರು, ಅವರು ಜೇಕೋಬೈಟ್ ಕುಟುಂಬದಲ್ಲಿ ಇದ್ದವರು. ಅವರು ರಕ್ಷಣೆ ಹೊಂದಿ, ರಕ್ಷಣೆ ಹೊಂದುವಾಗ ಅಷ್ಟು ಸಮಸ್ಯೆ ಇಲ್ಲ. ದೀಕ್ಷಾ ಸ್ನಾನ ಹೊಂದಿದ, ದೀಕ್ಷಾ ಸ್ನಾನ ಆದಾಗ ಅವರ ಮನೆಯಿಂದ ಅವರನ್ನು ಹೊರಗಡೆ ಹಾಕಿದೆ. ಅಪ್ಪ ಅಮ್ಮ ದೊಡ್ಡ ಫ್ಯಾಮಿಲಿ, ಅಣ್ಣ ತಮ್ಮಂದರೆಲ್ಲ ಇದ್ರು, ಇವರನ್ನು ಹೊರಗಡೆ ಹಾಕಿದ ಮನೆಯಿಂದ. ಅವರು 30 ಕಿಲೋಮೀಟರ್ ಅಲ್ಲಿಂದ ನಡ್ಕೊಂಡು ಬಂದು ಮಾರ್ನಿಂಗ್ ಅಲ್ಲೇ ಅವರನ್ನು ಹೊರಗಡೆ ಹಾಕಿದ. ಹೋಗುವಾಗ ಅವರ ತಾಯಿ ಒಂದು ಪಾತ್ರೆಯನ್ನು ಕೊಟ್ಟ, ಸ್ವಲ್ಪ ಅಕ್ಕಿ ಸ್ವಲ್ಪ ಪದಾರ್ಥಗಳು ಎಲ್ಲ ಕೊಟ್ಟು ಅವರನ್ನು ಕಳುಹಿಸಿಬಿಟ್ಟ. ಅವರಿಗೆ ಹೆಂಡತಿ ಇಬ್ಬರು ಮಕ್ಕಳು ಇದ್ರು. ಅವರು ಆ ಒಂದು ಸ್ಥಳದಿಂದ ನಡ್ಕೊಂಡು ಬಂದು ಬಂದು 30 ಕಿಲೋಮೀಟರ್ ನಡ್ಕೊಂಡು ಬಂದು ತ್ರಿಚೂರ್ ಎಂಬ ಸ್ಥಳಕ್ಕೆ ಬಂದ. ಅಲ್ಲಿ ಒಂದು ದೇವಸ್ಥಾನ ಇದೆ, ಅದರ ಸುತ್ತಲೂ ಎಕರೆ ಲೆಕ್ಕ ಜಮೀನಿದೆ. ಆ ಜಮೀನಲ್ಲಿ ಮೇನ್ ರೋಡ್ ಮಧ್ಯದಲ್ಲಿ ಅಲ್ಲಿ ಬಂದು ಒಂದು ಒಲೆ ರೆಡಿ ಮಾಡಿ ಮಣ್ಣಲ್ಲಿ, ಆಮೇಲೆ ರಾತ್ರಿ ಆಯಿತು, ಮಕ್ಕಳು ಮಲಗಿದ. ಅವರು ಹೆಂಡತಿ ಅವರು ದಣಿದು ಕ್ಷೀಣದಲ್ಲಿ ಇರುತ್ತಾರೆ. ಇವರು ಬೆಂಕಿ ಹಾಕಿ ಕಂಜಿ ಮಾಡುತ್ತಾ ಇದೆ ರಾತ್ರಿ. ಆ ಮಾಡುವ ಸಮಯದಲ್ಲಿ ಅವರೊಂದು ಹಾಡು ಅವರ ಮನಸ್ಸಲ್ಲಿ ಬಂದು ಹಾಡು. ಆ ಹಾಡು ಮಲಯಾಳದ ಹಾಡು. ನಿಮಗೆ ಅದು ಹೇಗೆ ಗೊತ್ತಾಗುತ್ತೆ ನನಗೆ ಗೊತ್ತಿಲ್ಲ. ಅದನ್ನ ಅರ್ಥ ಏನಂದ್ರೆ, ನನ್ನ ಮನೆಯವರು ನನ್ನನ್ನು ಮರೆತು ಬಿಟ್ಟ, ನನ್ನ ಸಂಬಂಧಿಕರು ನನ್ನನ್ನು ಅಸಹ್ಯಪಟ್ಟು ನನ್ನನ್ನು ಓಡಿಸಿಬಿಟ್ಟ, ಆದರೂ ನನ್ನನ್ನು ಮರೆಯದ ದೇವರು ಜೀವಿಸುತ್ತಾನೆ ಎಂಬ ಒಂದು ಹಾಡು. ಅದು ಹೀಗೆ ಮಲಯಾಳದಲ್ಲಿ ಹೀಗೆ ಅದು, ಕೂಟಂ ವೇರೂತ್ತು ಕುಲವಂ ವೇರೂತ್ತೆನ್ನೆ ಕೂಟುಕಾರ್ಯಂ ವೇರುತ್ತು ಎನ್ನಾ ಕೂಟಾಯಿ ತೀರ್ನೆಂದೆ ಸ್ವರ್ಗೀಯ ಸ್ನೇಹಿತನ್ ಕಾಲತ್ತುಮ್ಮಿಡಾ ಎನ್ನಾ ಕೂಟಾಯಿ ತೀರ್ನೆಂದೆ ಸ್ವರ್ಗೀಯ ಸ್ನೇಹಿತನ್ ಕಷ್ಟಕಾಲತ್ತುಮ್ಮಿಡಾ ಇದ್ದರೆಯ ಎನ್ನೆ ಈತ್ರಮೇ ಸ್ನೇಹಿಪ್ಪ ಎಂದುಳ್ಳು ಜ್ಞಾನಪ್ಪನೇ ನಿಂದೆ ಉದ್ಧಾರಣತೆ ಜ್ಞಾ ಓರ್ತು ದಿನಂ ಪ್ರದಿ ಸಂತೋಷಿಕ್ಯುನ್ ಅತ್ಯಂತಂ. ಆ ಹಾಡಿನಲ್ಲಿ ಈ ದರೆಯ ಈ ಭೂಮಿಯಲ್ಲಿ ನನ್ನನ್ನು ಇಷ್ಟು ಪ್ರೀತಿ ಮಾಡಲಿ ದೇವರೇ, ನಾನ್ ಎಷ್ಟರವನು ಎಂಬುದಾಗಿ ಅವನು ಹಾಡುತ್ತಾ ಇದೆ. ನನ್ನ ಮನೆಯವರು, ಗುಂಪುಗಳು, ಸಂಬಂಧಿಗರು ಎಲ್ಲರೂ ನನ್ನನ್ನು ಮರೆತು ಬಿಟ್ಟು ಓಡಿಸಿಬಿಟ್ಟ, ಆದರೂ ನೀನು ನನ್ನನ್ನು ಸೇರಿಸಿಕೊಂಡದ್ರಿಂದ ನಾನು ಸಂತೋಷದಿಂದ ನಿನ್ನನ್ನು ಸ್ತುತಿಸುತ್ತೇನೆ ಎಂಬ ಆ ಅರ್ಥ ಬರುವ ಒಂದು ಹಾಡು. ನಮ್ಮ ಜೀವಮಾನದಲ್ಲಿ ಅನೇಕರು ನಮ್ಮನ್ನು ಮರೆತು ಬಿಟ್ಟರು. ಆದರೂ ಭಯಪಡಬೇಕಾಗಿಲ್ಲ, ನಮ್ಮನ್ನು ಪ್ರೀತಿಸಿದ ದೇವರು ಜೀವಿಸುತ್ತಾನೆ. ನಮ್ಮನ್ನು ಜಗದೋಲ್ಪತ್ತಿಗೆ ಮುಂಚಿತವಾಗಿ ಆರಿಸಿಕೊಂಡಂತ ದೇವರು ಜೀವಿಸುತ್ತಾನೆ. ನಮಗಾಗಿ ಸಿಲುಬೆಯಲ್ಲಿ ಪ್ರಾಣ ಕೊಟ್ಟು ಕಡೆಹನಿ ರಕ್ತವನ್ನು ಸುರಿಸಿದ ಯೇಸು ಕರ್ತನು ಜೀವದಂದಿದ್ದಾನೆ. ನಮ್ಮನ್ನು ತನ್ನ ಆಲಯವನ್ನಾಗಿ ಮಾಡಲು ಪವಿತ್ರಾತ್ಮನ ಮುದ್ರೆಯನ್ನಾಕಿ
ಆ ಮುದ್ರೆ ಹಾಕಿದ ಪವಿತ್ರಾತ್ಮನು ನಮ್ಮಲ್ಲಿ ನೆಲೆಯಾಗಿರುತ್ತಾನೆ. ಅದು ಮಾತ್ರವಲ್ಲ, ಆ ಗುಬ್ಬಿಗಳಿಗಿಂತಲೂ ಹೆಚ್ಚಾಗಿ ದೊಡ್ಡ ಬೆಲೆಯನ್ನು ಕೊಟ್ಟು ನಮ್ಮನ್ನು ಸಂಪಾದಿಸಿದ ಕರ್ತನು ನಮ್ಮ ತಲೆ ಕೂದಲುಗಳನ್ನು ಅದು ಉದುರುವಾಗ ಅದು ಲೆಕ್ಕ ಮಾಡುವ ಎಣಿಕೆಯಾಗಿರುವ ದೇವರು ನಮ್ಮನ್ನು ನೆನಪು ಮಾಡುತ್ತಾನೆ. ಅದು ಮಾತ್ರವಲ್ಲ, ಆತನ ವಾಗ್ದಾನದ ಮೇರೆಗೆ ದೇವ ಜನರಿಗೆ ನಾವು ಮಾಡಿದ ಉಪಚಾರಗಳು, ಅದು ಈಗ ಮಾಡುತ್ತಾ ಇರುವಂತ ಕಾರ್ಯಗಳು, ಅದೆಲ್ಲ ನೋಡಿ ಅದನ್ನು ಲೆಕ್ಕಿಸಿ ಅದನ್ನು ತನ್ನ ಪುಸ್ತಕದಲ್ಲಿ ಬರೆಯುತ್ತಾ ಇರುವ, ತಕ್ಕ ಸಮಯದಲ್ಲಿ ಪ್ರತಿಫಲವನ್ನು ಕೊಡಲಿಕ್ಕೆ ಅದೆಲ್ಲವನ್ನು ಸೂಚಿಸುವ ನಮ್ಮ ದೇವರು ಜೀವ ತಂದಿದ್ದಾನೆ. ಅದರಿಂದ ಆತನು ಎಂದಿಗೂ ನಮ್ಮನ್ನು ಕೈಬಿಡುವುದಿಲ್ಲ. ಯಾರೆಲ್ಲ ಕೈಬಿಟ್ಟರು ಆತನು ಕೈಬಿಡೇನು ಮರೆಯೇನು. ಅದರಿಂದ ಧೈರ್ಯವಾಗಿ ನಾವು ಮುಂದುವರಿಯೋಣ. ಆತನು ನಮ್ಮನ್ನು ಸಹಾಯ ಮಾಡಲಿ. ಅವರು ಮರೆತಾಳು ಒಂದು ವೇಳೆ, ನಾನು ನಿನ್ನನ್ನು ಮರೆಯಿ. ದೇವರ ವಾಗ್ದಾನದಲ್ಲಿ ಆಶ್ರಯಿಸಿ ನಾವು ಜೀವಿಸೋಣ. ಆತನು ಸಹಾಯ ಮಾಡಲಿ. ಈ ಸಣ್ಣ ಚಿಂತೆಗಳು ಅದಕ್ಕೆ ಸಹಾಯಕವಾಗಲಿ. ಯೇಸು ಕರ್ತನ ಪರಿಶುದ್ಧ ನಾಮಕ್ಕೆ ಯಾವಾಗಲೂ ಮಹಿಮೆ ಉಂಟಾಗಲಿ. ಆಮೇನ್.